ಗೋಕಾಕ್ನಲ್ಲಿ. ಸೊ ಇದರಲ್ಲಿ ಅರ್ಬಾವಿನಲ್ಲಿ ಇದ್ದಾರೆ, ಗಡದಿದ್ದಾರೆ, ಅವ್ರ ಜೊತೆಲೂ ಮಾತಾಡಿದ್ದೀವಿ. ನೋಡೋಣ. ಇನ್ನು 34 ಕ್ಷೇತ್ರ ಇವತ್ತಷ್ಟೇ, 4 ನಾಳೆ, 4 ಇವತ್ತು. ಇಲ್ಲೇ ಲೀಡರ್ ಇದ್ದಾರಲ್ಲ, ಹೆಚ್ಚಿನ ಬಲ ಬಂದಿದೆ. ಹೌದು, ಮತ್ತೆ ಶಕ್ತಿ ಬರಲ್ವಾ? ಸೀನಿಯರ್ ಲೀಡರ್ ನಮ್ಮ ಪಾರ್ಟಿ ಬಂದಿದ್ದಾರೆ, ಶಕ್ತಿ ಬರದೇ ಇರ್ತದ? ಸಮುದ್ರದಲ್ಲಿ ಒಂದು ಲೋಟ ನೀರು ತೆಗೆದ್ರೆ ಅವರು ಸೆಟ್ಟರು ಮತ್ತು ಸೌದಿ ಅವರು ಹೋಗಿ ದೊಡ್ಡದಾಗಲ್ಲ ಅಂತಾರೆ. ಸಮುದ್ರದಲ್ಲಿ ಒಂದು ಲೋಟ ನೀರು ತೆಗೆದಂಗೆ ಅಂತಾರೆ ಯಾರು? ಪಾಪ, ಅವರು ಹತಾಶೆಯಿಂದ ಆ ಮಾತುಗಳನ್ನ ಹೇಳ್ತಾ ಇದ್ದಾರೆ, ಡೆಸ್ಪರೇಟ್ ಆಗಿಬಿಟ್ಟಿದ್ದಾರೆ, ಹಂಗಾಗಿ ಆ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಸೆಟ್ಟರ್ ಅವ್ರು ಟಿಕೆಟ್ ಸಚಿದ್ದು ಏನಂತಂದ್ರೆ ಸಂತೋಷ್ ಅವರಲ್ಲ ಅಂತ ಹೇಳಿ ಜೋಶಿ ಅವರು ಅವ್ರ ಪರವಾಗಿ ಬ್ಯಾಟಿಂಗ್. ಸೆಟ್ಟರ್ ಅವ್ರು ಟಿಕೆಟ್ ತಪ್ಪಿಸಿದ್ದು ಸಂತೋಷ್ ಅವರಲ್ಲ, ಬದಲಾಗಿ ಪ್ರಧಾನಮಂತ್ರಿಗಳು ತಪ್ಪಿಸಿದ್ದಾರೆ ಅಂತ ಹೇಳಿ ಜೋಶಿ ಅವರು. ಯಾರು ಹೇಳಿದ್ದು ಜೋಶಿ ಸರ್? ಈಗ ನನಗೆ ಗೊತ್ತಿಲ್ಲ, ಶೆಟ್ರ್ ಹೇಳಿದ್ ನಂಬಬೇಕೋ ಇಲ್ಲ ಇವನು ಜೋಶಿ ಹೇಳಿದ್ ನಂಬಬೇಕೋ. ನಾನು ನಂಬೋದು ಶೆಟ್ರ್ ಹೇಳಿದ್ ನಂಬ್ತೀನಿ. ಗೊತ್ತಾಯ್ತಾ? ಜೋಶಿ ಸುಳ್ಳು ಹೇಳ್ತಾರೆ, ಅದರಿಂದ ಜೋಶಿ ಸುಳ್ಳು ಹೇಳೋದು ನಂಬಕ್ಕೆ ಹೋಗಲ್ಲ ನಾನು. ಸಮ್ಮಿಶ್ರ ಸರ್ಕಾರ ಪತನ ಮಾಡಿದಂತ ಈ ಸಾರಿ ಗೋಕಾಕ್ನಲ್ಲಿ ಆ ದೇರ್ ಇಸ್ ಎ ಸ್ಟ್ರಾಂಗ್ ಆಂಟಿನ್ ಕೈ ಮೆರೆಸಿ ಎಗ್ನೆಸ್ಟ್ ರಮೇಶ್ ಜಾರಕಿಹೊಳಿ. ಅದರಿಂದ ಈ ಸಾರಿ ನಮ್ಮ ಕ್ಯಾಂಡಿಡೇಟ್ಗೆ ಹೆಚ್ಚು ಅವಕಾಶ ಇದೆ. ಎಷ್ಟು ಜನ ಪ್ರಿಡಿಕ್ಷನ್ ಮಾಡ್ತಾರೆ ಸೀಟ್ ಬರುತ್ತೆ ಕರ್ನಾಟಕದಲ್ಲಿ? 130+ ಸೀಟ್ಸ್, ಯು ಮೇ ರೀಚ್ 150 ಆಲ್ಸೋ.